ಆಕಳಿಕೆ ಬರ್ತಾ ಇದ್ದರೆ ತಕ್ಷಣಕ್ಕೆ ಕಡಿಮೆ ಆಗಬೇಕು ಅಂತಾದರೆ ಈ ಟಿಪ್ಸ್ನ ಫಾಲೋ ಮಾಡಿ. ಮೊದಲನೇದಾಗಿ ನಮಗೆ ಆಕ್ಸಿಜನ್ ಕಡಿಮೆ ಆದಾಗ ಕೂಡ ತುಂಬ ಆಕಳಿಕೆ ಬರೋಕ್ಕೆ ಶುರುವಾಗುತ್ತೆ, ಅಥವಾ ತುಂಬ ಸುಮ್ಮನೆ ಕುತ್ಕೊಂಡಿದ್ದಾಗ ಕೂಡ ಶುರುವಾಗುತ್ತೆ. ಸೊ ಆ ಥರ ಆಗಿದ್ದರೆ ನಾವು ಸ್ವಲ್ಪ ಹೊರಗಡೆ ಗಾಳಿಗೆ ಹೋಗ್ಬೋದು. ಫ್ರೆಶ್ ಏರ್ಗೆ ಹೋದಾಗ ಏನಾಗುತ್ತೆ, ಆಕಳಿಕೆ ಬರೋದು ಕಡಿಮೆ ಆಗುತ್ತೆ. ಇನ್ನು ನಾವು ಡೀಪ್ ಬ್ರೀತ್ ತಗೊಳ್ಳೋದು ಕೂಡ ಆಕಳಿಕೆಯನ್ನು ನಿಲ್ಲಿಸೋದಕ್ಕೆ ತುಂಬಾ ಸಹಾಯ ಆಗುತ್ತೆ. ನಾವು ನಿಧಾನವಾಗಿ ಉಸಿರಾಡಬಹುದು, ಇದರಿಂದ ಕೂಡ ಆಕಳಿಕೆ ಸ್ಟಾಪ್ ಆಗುತ್ತೆ. ಹಾಗೆಯೇ ನೀರು ಕೂಡ ಕುಡಿಬಹುದು. ನಾವು ತಕ್ಷಣಕ್ಕೆ 1 ಲೋಟ ಬೆಚ್ಚಗಿನ ನೀರು ಅಥವಾ ತಣ್ಣಗಿನ ನೀರನ್ನು ಕುಡಿಯೋದ್ರಿಂದ ಕೂಡ ಆಕಳಿಕೆ ಕಂಟ್ರೋಲ್ಗೆ ಬರುತ್ತೆ. ಈ ಟಿಪ್ಸ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ. ಥ್ಯಾಂಕ್ ಯು.